ಸ್ವಪ್ರಸಾರ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸತ್ಯನಾಥ್ ಸ್ಟೋರ್ಸ್ ಬ್ರಹ್ಮಾವರ ಭೀಮಾ ಜುವೆಲ್ಲರ್ಸ್ ಆದರ್ಶ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ ಸೆಂಟರ್ ಉಡುಪಿ ಗಿರಿಜಾ ಹೆಲ್ತ್ ಕೇರ್ ಅಂಡ್ ಸರ್ಜಿಕಲ್ಸ್ ಮತ್ತು ಮೆಡಿಕೇರ್ ಕ್ಲಿನಿಕಲ್ ಡಯಾಗ್ನೋಸ್ಟಿಕ್ ಲ್ಯಾಬ್ ಅಂಡ್ ಮೆಡಿಕೇರ್ ಮೆಡಿಕಲ್ಸ್ సర్వవేదాంత సిద్ధాంతం గోచరం తమగోచరం గోవిందం పరమానందం సద్గురుం ప్రణతోస్మ్యహం నారాయణం నమస్కృత్య నరం చైవ నరోత్తమం దేవీం సరస్వతిం వ్యాసం తతో జయ ముదిరియేత్. మహాగణపతియన్ను మహాసరస్వతియన్ను హాగు సద్గురుగళను నావు ప్రార్థనే మాడికొండు పురాణ కథెగళను అథవా ఒళ్ళే విచారగళను మాతనాడువంతద్దు నమ్మ సంస్కృతి. హాగే మనుష్యనాదవను ತನ್ನ ಬದುಕನ್ನು ನ್ಯಾಯ ನೀತಿ ಧರ್ಮ ಇತ್ಯಾದಿಗಳಿಂದ ಆಚರಿಸಬೇಕಾದ್ದು ಆತನ ಕರ್ತವ್ಯವೂ ಹೌದು ಧರ್ಮವೂ ಹೌದು. ಹಾಗಾದರೆ ಸುಳ್ಳನ್ನು ಹೇಳದೆ ಮನುಷ್ಯ ಇಂದು ಬದುಕುತ್ತಿದ್ದಾನೋ ನ್ಯಾಯ ನೀತಿ ಧರ್ಮದಿಂದ ಆತ ಜೀವನವನ್ನು ನಡೆಸುತ್ತಿದ್ದಾನೋ ಎಂಬುದು ನಮ್ಮಲ್ಲಿ ಇರುವಂಥ ಬಹುದೊಡ್ಡ ಪ್ರಶ್ನೆಯಾಗಿದೆ. ಯಾಕೆ ಅಂದರೆ ಈ ಸುಳ್ಳು ಅಂತ ಹೇಳುವಂಥದ್ದು ಇಲ್ಲದೆ ಮನುಷ್ಯ ಇಂದು ಬದುಕಲಿಕ್ಕೇ ಸಾಧ್ಯವಿಲ್ಲ ಎನ್ನುವ ಮಟ್ಟಿಗೆ ನಾವು ತಲುಪಿರುವಂಥದ್ದು ಅದು ವಿಪರ್ಯಾಸ. ಒಬ್ಬ ರಾಜ ಇದ್ದಂತೆ. ಆ ರಾಜನ ಆಸ್ಥಾನದಲ್ಲಿ ಅನೇಕ ವಿದ್ವಾಂಸರಿದ್ದರು, ನ್ಯಾಯಾಧೀಶರಿದ್ದರು, ಅಥವಾ ಒಳ್ಳೆಯ ನೀತಿಯನ್ನು ಹೇಳುವವರಿದ್ದರು, ಸೈನಿಕ ಇದ್ದ, ಮಂತ್ರಿಗಿದ್ದ, ಪಂಡಿತರಿಗಿದ್ದರು, ಹಾಗೆ ವಿದೂಷಕನು ಒಬ್ಬ ಇದ್ದ. ಯಾಕಂದರೆ ಪ್ರತಿಯೊಂದು ರಾಜನ ಆಸ್ಥಾನದಲ್ಲೂ ವಿದೂಷಕರಿಗೆ ಪ್ರಾಧಾನ್ಯತೆ ಇರುವಂಥದ್ದು ನಾವು ಕಾಣ್ತೇವೆ. ಹಾಗೆ ಈ ರಾಜನಲ್ಲೂ ಕೂಡ ಒಬ್ಬ ವಿಶೇಷ ಪಾಂಡಿತ್ಯವುಳ್ಳಂಥ ವಿದೂಷಕನು ಇದ್ದ. ಆ ವಿದೂಷಕನಿಗೆ ಹೆಚ್ಚಿನದಾದಂಥ ಮನ್ನಣೆಯನ್ನು ಈ ರಾಜ ಕೊಡ್ತಾ ಇದ್ದ. ಯಾಕಂದರೆ ಯಾವುದಾದರೂ ಬಿಗುವಿನ ವಾತಾವರಣ ಉಂಟಾದಾಗ ಈತ ತನ್ನ ಹಾಸ್ಯ ಚಟಾಕಿಯ ಮೂಲಕ ಅಲ್ಲಿಯ ಆ ವಾತಾವರಣವನ್ನು ತಿಳಿಗೊಡಿಸ್ತಾ ಇದ್ದ. ಆದ್ದರಿಂದ ಆತ ಹೆಚ್ಚು ಹೆಚ್ಚು ಬಹುಮಾನವನ್ನು ರಾಜನಿಂದ ಪಡೆದುಕೊಳ್ತಿದ್ದ. ಆಸ್ಥಾನದಲ್ಲಿದ್ದಂಥ ವಿದ್ವಾಂಸನಾದಂತಹ ವಿಷ್ಣು ಶರ್ಮನಿಗೆ ಇದು ಸಹಿಸಿಕೊಳ್ಳಿಕ್ಕಾಗ್ತಿರಲಿಲ್ಲ. ಆತನ ಬಗ್ಗೆ ಹೊಟ್ಟೆಗಿಚ್ಚನ್ನು ಪಡುತ್ತಿದ್ದ. ಹೀಗಿರುವಾಗ ಒಂದು ದಿನ ರಾಜ ಅಲ್ಲಿ ಒಂದು ಪ್ರಶ್ನೆಯನ್ನು ಇಡ್ತಾನೆ, ಒಂದು ಹಾಸ್ಯವಾದಂತಹ ಚಟಾಕಿಯನ್ನು ಹಾರಿಸುವ ಉದ್ದೇಶದಿಂದ. ಅದು ಯಾವ ರೀತಿಯಾದಂತಹ ಪ್ರಶ್ನೆ ಅಂದರೆ, ಯಾರು ಅತಿ ದೊಡ್ಡದಾದಂತಹ ಸುಳ್ಳನ್ನು ಹೇಳುತ್ತಾರೋ ಅವರಿಗೆ ನಾನು ದೊಡ್ಡದಾದಂತಹ ಬಹುಮಾನವನ್ನೇ ಕೊಡುತ್ತೇನೆ ಎಂಬುದಾಗಿ. ಎಲ್ಲರಿಗೂ ಇದು ಒಂದು ರೀತಿಯಾದಂಥ ವಿಪರ್ಯಾಸ ಕಂಡಿತು. ಆದರೂ ರಾಜಾಜ್ಞೆಯನ್ನು ಮಾಡಿದ ಎಂಬ ಕಾರಣಕ್ಕೆ ಅಲ್ಲಿದ್ದ ಸಭಾಸದರೆಲ್ಲರೂ ಕೂಡ ಆ ಬಹುಮಾನ ಪಡೆಯುವುದಕ್ಕಾಗಿ ಅಥವಾ ಆ ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕಾಗಿ ಅಲ್ಲಿ ಸಿದ್ಧರಾಗಿ ತಮಗೆ ತೋಚಿದಂತಹ ದೊಡ್ಡ ದೊಡ್ಡ ಸುಳ್ಳುಗಳನ್ನು ಅಲ್ಲಿ ರಾಜನ ಮುಂದೆ ಪ್ರಸ್ತುತಪಡಿಸುವಂಥ ಸಂದರ್ಭ. ಒಬ್ಬ ಹಾರುವ ಮನುಷ್ಯನನ್ನು ನಾನು ನೋಡಿದೆ ಅಂತ ಹೇಳ್ತಾನೆ. ಇನ್ನೊಬ್ಬ ಆನೆಯನ್ನು ನುಂಗುವಂತಹ ಇರುವೆಯನ್ನು ನೋಡಿದೆ ಅಂತ ಹೇಳ್ತಾನೆ. ಇನ್ನೊಬ್ಬ ನಾನು ಬಿಳಿ ಕಾಗೆಯನ್ನು ನೋಡಿದೆ ಅಂತ ಹೇಳ್ತಾನೆ. ಹೀಗೆ ಸುಡುವ ಬೆಂಕಿಯಲ್ಲಿ ಒಂದು ಜೀವಿ ಒಂದು ದಿನಗಳ ಕಾಲ ನಿಂತಿತ್ತು ಅಂತ ಹೇಳುವಂಥ ಸುಳ್ಳನ್ನು ಇನ್ನೊಬ್ಬ ಹೇಳ್ತಾನೆ. ಅವರೆಲ್ಲರ ಮನಸ್ಸಿನಲ್ಲಿ ತಾನು ಹೇಳಿದಂಥ ಸುಳ್ಳು ಬಹುದೊಡ್ಡದಾಗಿ ಇರುತ್ತದೆ ಅಂತ. ಇದರಿಂದ ರಾಜನಿಗೆ ಯಾವುದು ತೃಪ್ತಿ ಆಗಲಿಲ್ಲ. ಆಗ ಆಸ್ಥಾನದಲ್ಲಿದ್ದಂಥ ವಿಷ್ಣು ಶರ್ಮನೆಂಬಂಥ ವಿದ್ವಾಂಸನಲ್ಲಿ ರಾಜ ಮನವಿ ಮಾಡಿಕೊಳ್ತಾರೆ, ವಿದ್ವಾಂಸರೇ, ನೀವು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡ್ಕೊಳ್ಬಹುದು ಎಂಬುದಾಗಿ ಹೇಳಿದಾಗ ರಾಜ ಒತ್ತಾಯ ಮಾಡಲ್ಪಟ್ಟಾಗ ಅಲ್ಲಿ ವಿಷ್ಣು ಶರ್ಮರು ಹೇಳ್ತಾರೆ, ಇಲ್ಲ ಇಲ್ಲ, ಸುಳ್ಳು ಹೇಳುವಂಥದ್ದು ಮಹಾ ಅಪರಾಧ. ನಾನು ಸುಳ್ಳನ್ನು ಹೇಳುವುದೇ ಇಲ್ಲ, ಇದು ನಮ್ಮ ವಂಶಸ್ಥರಲ್ಲೇ ಇಲ್ಲ. ಹೆಚ್ಚೇಕೆ ನಮ್ಮ ಮನೆಯಲ್ಲಿ ಬೀಸುವಂತಹ ಗಾಳಿಯೂ ಕೂಡ ಸುಳ್ಳನ್ನು ಆಡಲಿಕ್ಕೆ ಒಪ್ಪುವುದಿಲ್ಲ. ಈ ರೀತಿಯಾದಂಥ ಮಾತನ್ನು ರಾಜನ ಮುಂದೆ ವಿಷ್ಣು ಶರ್ಮರು ಹೇಳಿದಾಗ ಅಲ್ಲೇ ಇದ್ದಂಥ ವಿದೂಷಕ ರಾಜರನ್ನು ಉದ್ದೇಶಿ ಹೇಳ್ತಾನೆ, ಮಹಾರಾಜರೇ, ನೀವು ಕೊಡುವಂತಹ ಬಹುಮಾನವನ್ನು ಈ ವಿದ್ವಾಂಸರಿಗೆ ವಿಷ್ಣು ಶರ್ಮರಿಗೆ ಕೊಡಬಹುದು ಅಂತ. ಆಗ ಆ ಸಭೆಯಲ್ಲಿ ಜೋರಾದಂಥ ನಗೆಗಡಲು ಹಾರಿತಂತೆ. ಯಾಕಂದರೆ ಮನುಷ್ಯ ಅದು ಸತ್ಯ ಅಂತ ಹೇಳಿದರೂ ಅದು ಬಹುದೊಡ್ಡ ಸುಳ್ಳಾಗಿತ್ತು. ಯಾಕಂದರೆ ಸುಳ್ಳನ್ನು ಆಡದೆ ಆತ ಹೇಳಿದ್ದೇ ಒಂದು ಸುಳ್ಳು. ಆಗ ರಾಜ ನಿಜಕ್ಕೂ ಅಲ್ಲಿ ಆ ವಿದೂಷಕನ ಮಾತಿಗೆ ಮರುಳಾಗಿ ಆ ಬಹುಮಾನವನ್ನು ಸಂತೋಷ ಸೂಚಕವಾಗಿ ವಿದೂಷಕನಿಗೆ ಕೊಡ್ತಾನಂತೆ. ಅಂದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದ್ದು, ನಾವು ಸುಳ್ಳನ್ನೇ ಆಡುವುದಿಲ್ಲ, ನಮ್ಮ ಮನೆಯ
ಜಾಯಮಾನದಲ್ಲೇ ಇದರಿಲ್ಲ. ಈ ರೀತಿಯಾಗಿ ಮಾತನಾಡುವುದೇ ಒಂದು ದೊಡ್ಡದಾದ ಸುಳ್ಳು ಎಂಬುದು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಸತ್ಯ ಅಂತ ಹೇಳುವಂಥದ್ದು ಅದು ಒಂದು ರೀತಿಯಾದಂಥ ಕಬ್ಬಿಣದ ಕಡಲೆ ಇದ್ದ ಹಾಗೆ. ಕಬ್ಬಿಣದ ಕಡಲೆ ಅಂತೇಳಿದರೆ ಅದು ತಿನ್ನಲಿಕ್ಕಾಗುವುದಿಲ್ಲ. ನೋಡಲಿಕ್ಕೆ ಕಡಲೆ ಆಕಾರದಲ್ಲಿ ಇರಬಹುದು, ಆದರೆ ಯಾರಿಗೂ ಕೂಡ ಅದನ್ನು ತಿನ್ನಲಿಕ್ಕೆ ಸಾಧ್ಯವಿಲ್ಲ. ತಿನ್ನುವ ಪ್ರಯತ್ನ ಪಟ್ಟರೆ ಹಲ್ಲು ಉದುರಿಯಿತು, ಬಾಯಲ್ಲಿ ರಕ್ತ ಬಂದಿತ್ತು. ಅದಕ್ಕಿಂತ ಹೆಚ್ಚಿನದ್ದೇನಾಗಲಿಕ್ಕಿಲ್ಲ. ಹಾಗಾಗಿ ಈ ಸತ್ಯ ಅಂತ ಹೇಳುವಂಥದ್ದು ಇಲ್ಲಿ ಯಾರಿಗೂ ಕೂಡ ಹೇಳಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಅದು ನಮ್ಮ ಜೀವನದಲ್ಲಿ ಅಲ್ಲಿ ಅನುಭವಕ್ಕೂ ಕೂಡ ಬರುತ್ತದೆ. ಹಾಗಾಗಿ ನಾವು ಇಲ್ಲಿ ತಿಳ್ಕೊಳ್ಬೇಕಾದ್ದು, ಪ್ರಾಮಾಣಿಕವಾಗಿ ಮನುಷ್ಯ ಸತ್ಯವನ್ನು ಹೇಳಬೇಕಾದರೆ ಅಲ್ಲಿ ಸಾಧ್ಯವೇ ಇಲ್ಲ. ಯಾಕಂದರೆ ಎಲ್ಲರ ಮನೆಯ ದೋಸೆಯೂ ಕೂಡ ಅದು ತೂತು ಅಂತ ಹೇಳುವಂಥದ್ದು. ಹಾಗೆ ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ದಿನನಿತ್ಯವು ನೂರಾರು ಸುಳ್ಳುಗಳನ್ನು ಹೇಳಿ ಅವರು ತಿರುಗಾಡುವಂಥದ್ದು, ವ್ಯವಹಾರಗಳನ್ನು ಮಾಡುವಂಥದ್ದು ನಾವು ಕಾಣುತ್ತಿರುತ್ತೇವೆ. ಹಾಗೆ ನಾವು ಹೆಚ್ಚಾಗಿ ನಮ್ಮಲ್ಲಿ ಮಾತನಾಡುವವರ ಹತ್ರ ನಾವು ನೋಡ್ತೇವೆ. ಬಾರಿ ಬಾರಿಗೂ ಮಾತನಾಡುವಾಗ ನಾನು ಸತ್ಯ ಹೇಳಬೇಕಾ, ನಾನು ಸತ್ಯ ಹೇಳಬೇಕಂತ ಹೇಳಿ ಸುಳ್ಳನ್ನೇ ಹೇಳುವಂಥದ್ದನ್ನು ನಾವು ದಿನನಿತ್ಯವೂ ಕಾಣುತ್ತಿದ್ದೇವೆ. ಹಾಗೆ ಸುಳ್ಳು ಹೇಳುವುದರಿಂದಲೇ ಮಾತು ಜನರಲ್ಲಿ ಪ್ರಾರಂಭವಾಗುವುದಂತೂ ಸತ್ಯ. ಒಂದು ಪಾಂಡವರು ವಿದ್ಯಾಭ್ಯಾಸವನ್ನು ಮಾಡುತ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿ ಗುರುಗಳಾದಂತಹ ದ್ರೋಣಾಚಾರ್ಯರು ಅಲ್ಲಿ ಬಹಳ ನಿಷ್ಠೆಯಿಂದ ಅವರಿಗೆ ಪಾಠವನ್ನು ಮಾಡ್ತಿದ್ದರು. ಅಷ್ಟೇ ನಿಷ್ಠೆಯಿಂದ ವಿದ್ಯಾರ್ಥಿಗಳು ಕೂಡ ಅದನ್ನು ಅಭ್ಯಾಸ ಮಾಡ್ತಿದ್ದರು, ಅದನ್ನು ಕೇಳಿ ಮನನ ಮಾಡ್ತಿದ್ರು. ಆದರೆ ಅಲ್ಲಿ ಆ ಪಾಂಡವರಲ್ಲಿ ಅಗ್ರಜನಾದಂತಹ ಶ್ರೇಷ್ಠನಾದಂತಹ ಧರ್ಮರಾಜನಿಗೆ ಮಾತ್ರ ಇದೊಂದು ರೀತಿಯಾದಂತಹ ಸಮಸ್ಯೆ. ಯಾಕಂದರೆ ಒಂದು ಪಾಠದಿಂದ ಮತ್ತೊಂದು ಪಾಠಕ್ಕೆ ಆತನಿಗೆ ಮುಂದೆ ಹೋಗಲಿಕ್ಕೆ ಆಗ್ತಿರಲಿಲ್ಲ. ಹಾಗಾದರೆ ಅವನಿಗೆ ಬಂದಂಥ ಸಮಸ್ಯೆ ಏನು, ಅವನಿಗೆ ಬಂದ ತೊಂದರೆ ಏನಂದರೆ ಅಲ್ಲಿ ಸತ್ಯಂವದ ಅಂದರೆ ಅಲ್ಲಿ ಸತ್ಯವನ್ನೇ ನುಡಿ ಅಂತ ಅಲ್ಲಿ ಪಾಠವನ್ನು ಮಾಡಿದಾಗ ಧರ್ಮರಾಜನಿಗೆ ಅಚ್ಚರಿ ಆಗ್ತಿತ್ತು. ಹಾಗಾದರೆ ಇದನ್ನು ನಾನು ಅರ್ಥ ಮಾಡಿಕೊಳ್ಳದೆ ಅಥವಾ ಇದನ್ನು ನಾನು ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಮುಂದುವರಿಯುವುದು ಹೇಗೆ? ನಾವು ಯಾವುದೇ ಕಲಿತದ್ದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಬೆಲ್ಲ ತಿನ್ನಬೇಡ ಅಂತ ಹೇಳುವುದಿದ್ದರೆ ನಾವು ಬೆಲ್ಲ ತಿನ್ನದೆ ನಾವು ಇನ್ನೊಬ್ಬರಿಗೆ ಹೇಳಬೇಕು. ನಾವೆಲ್ಲವೂ ಜೀವನದಲ್ಲಿ ಮಾಡಿ ಇನ್ನೊಬ್ಬನಿಗೆ ಅದು ಮಾಡಬೇಡ ಅಂತ ಹೇಳಿದರೆ ಅದು ಸತ್ಯ ಅಂತ ಆಗುವುದಿಲ್ಲ, ಅದು ಸುಳ್ಳೇ ಆಗುತ್ತದೆ. ಇದೇ ಧರ್ಮರಾಜನಿಗೂ ಕೂಡ ಬಂದಂಥ ಸಮಸ್ಯೆ. ಹಾಗಾಗಿ ಸತ್ಯವನ್ನೇ ನುಡಿ ಎಂಬ ವಾಕ್ಯವು ನನ್ನನ್ನು ಆವರಿಸಿಕೊಂಡಿದೆ. ನನ್ನ ಚಾರಿತ್ರ್ಯದಲ್ಲಿ ನನ್ನ ಜೀವನದಲ್ಲಿ ಇದನ್ನು ನಾನು ಅಳವಡಿಸಿಕೊಳ್ಳದೇ ಇದ್ದರೆ ಅದು ನೈಜವಾದಂಥ ಶಿಕ್ಷಣ ಅಂತ ಅನ್ನಿಸುವುದಿಲ್ಲ. ಆದುದರಿಂದ ನಾನು ಮುಂದಿನ ಪಾಠವನ್ನು ಅಧ್ಯಯನ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬುದಾಗಿ ಧರ್ಮರಾಜ ಅಲ್ಲಿ ಗುರುಗಳಲ್ಲಿ ತನ್ನ ಕಷ್ಟವನ್ನು ತೋಡಿಕೊಂಡಂಥ ಪ್ರಸಂಗ ಅದು ಮಹಾಭಾರತದಲ್ಲಿ ನಾವು ಕಾಣ್ತೇವೆ. ಅವನು ಅವಲತ್ತುಕೊಂಡಂತೆ, ನನ್ನಿಂದ ಇದು ಮುಂದಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತ. ಹಾಗೆ ಯಾವುದೋ ಸಮಯಕ್ಕೋ ಅಥವಾ ಯಾವುದೋ ಸಂದರ್ಭಕ್ಕೂ ನಾವು ಸುಳ್ಳನ್ನು ಹೇಳುತ್ತೇವೆ. ಆ ಸುಳ್ಳನ್ನು ಮುಚ್ಚಿಟ್ಟುಕೊಳ್ಳಲು ಮತ್ತೆ ಪುನೊಂದು ಸುಳ್ಳು, ಒಂದು ಸುಳ್ಳು ಹೇಳಲಿಕ್ಕೆ ಮತ್ತೊಂದು ಸುಳ್ಳು, ಅದನ್ನು ತಪ್ಪಿಸಿಕೊಳ್ಳಲಿಕ್ಕೆ ಮತ್ತೊಂದು ಸುಳ್ಳು, ಹೀಗೆ ನಾವು ಆ ಸುಳ್ಳಿನ ಸರಮಾಲೆಯನ್ನೇ ಪೂಣಿಸುವಂಥದ್ದು ಕಾಣ್ತೇವೆ. ಉದಾಹರಣೆಗೆ ಒಬ್ಬ ಜಮೀನ್ದಾರ ಇದ್ದಂತೆ. ಆ ಜಮೀನ್ದಾರ ಪಕ್ಕದ ಊರಿನ ಜಮೀನ್ದಾರನಿಗೆ ಯಾವುದೋ ಒಂದು ಸಂದೇಶವನ್ನು ಕಳಿಸುವುದಕ್ಕೋಸ್ಕರ ತನ್ನ ಮನೆಯ ಆಳನ್ನು ಅಲ್ಲಿ ನಿಯೋಜಿಸುವಂಥದ್ದು, ನೀನು ಈ ರೀತಿಯಾದ ವರ್ತಮಾನವನ್ನು ಹೇಳಿ ಬರಬೇಕು ಅಂತ. ಯಾಕಂದರೆ ಹಿಂದಿನ ಕಾಲದಲ್ಲಿ ಈಗಿನ ಹಾಗೆ ದೂರವಾಣಿ ವ್ಯವಸ್ಥೆಯೂ ಇರಲಿಲ್ಲ, ಅಂಚೆ ವ್ಯವಸ್ಥೆ ಅಂತೇಳುವಂಥದ್ದು ಇರಲಿಲ್ಲ. ಅಂತಹ ಒಂದು ಕಾಲದಲ್ಲಿ ತಮ್ಮ ಆಳುಕಾಳುಗಳ ಮೂಲಕ ಈ ರೀತಿಯಾದಂತಹ ವರ್ತಮಾನವನ್ನು ವಿನಿಮಯ ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಇತ್ತು. ಹಾಗೆ ಈ ಸಂದೇಶವನ್ನು ಹೊತ್ತಂಥ ಆತ ತನ್ನ ಒಡೆಯ ಹೇಳಿದಂತೆ ಅಲ್ಲಿ ಹೋಗಿ ಹೇಳಬೇಕಿತ್ತು. ಆದರೆ ಯಾವುದೋ ಕಾರ್ಯನಿಮಿತ್ತ ಅವನಿಗೆ ಹೋಗಲಿಕ್ಕೆ ಆಗದ ಕಾರಣ ಅಥವಾ ಅದೊಂದು ಅಷ್ಟೊಂದು ಗಂಭೀರವಾದ ವಿಚಾರವೂ ಆಗದೇ ಇರುವ ಕಾರಣ ಆತ ಇಂದಲ್ಲ ನಾಳೆ ಹೋಗುತ್ತೇನಂತ ತೀರ್ಮಾನ ಮಾಡಿ ಆತ ನಾಳೆ ಹೋಗುವುದಂತ ನಿರ್ಧರಿಸಿ ಕುಳಿತು ಬಿಟ್ಟ. ಆದರೆ ಆ ಜಮೀನ್ದಾರ ಮಾತ್ರ ಸಂಜೆಯ ಹೊತ್ತಿಗೆ ಆತನನ್ನು ಕರೆಸಿಕೊಂಡು ಅಲ್ಲಿ ಪ್ರಶ್ನೆ ಕೇಳುವಂಥದ್ದು, ನಾನು ಹೇಳಿದಂತೆ ನೀನು ಪಕ್ಕದೂರಿಗೆ ಹೋಗಿ ಜಮೀನ್ದಾರನಿಗೆ ನಾನು ಹೇಳಿದಂಥ ಸಂದೇಶವನ್ನು ನೀನು ತಿಳಿಸಿದೆಯಾ ಅಂತ. ಇವನು ಹೇಗಿದ್ರೂ ನಾಳೆ ಹೋಗಿ ನಾನು ಹೇಳ್ತೇನೆ, ಹಾಗಾಗಿ ಇವತ್ತೊಂದು ಸುಳ್ಳು ಹೇಳಿದರೂ ತೊಂದರೆ ಇಲ್ಲ, ಹಾಂ ಹೇಳಿದ್ದೇನೆ. ಅದಕ್ಕೇನಂದರು? ಆಯಿತು, ಒಪ್ಪಿಗೆಯನ್ನು ಸೂಚಿಸಿದ್ರು. ಈ ರೀತಿಯಾದಂತಹ ಸುಳ್ಳುಗಳನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ. ಅಲ್ಲಿಗೆ ಜಮೀನ್ದಾರರು ನಿಲ್ಲದೆ ನೀನು ಹೋಗುವಾಗ ದಾರಿಯಲ್ಲಿದ್ದಂಥ ಹೊಳೆಯಲ್ಲಿ ಪ್ರವಾಹ ಉಂಟು ಅಂತ ನಾನು ಕೇಳಲ್ಪಟ್ಟೆ, ನೀನು ಹೇಗೆ ದಾಟಿ ಹೋಗಲಿಕ್ಕೆ ಸಾಧ್ಯ ಆಯಿತು ಅಂತ ಪ್ರಶ್ನೆ ಕೊಟ್ಟರು.
ಆಗ ಅದಕ್ಕೆ ಆತ ನಾನು ಈಜು ಪಟುವಾದ್ದರಿಂದ ಈಜು ಹೋದೆ ಮರಳಿ ಬರುವಾಗ ತೆಪ್ಪದ ವ್ಯವಸ್ಥೆ ಇದ್ದರಿಂದ ತೆಪ್ಪದಲ್ಲಿ ಬಂದೆ ಅಂತ ಈ ರೀತಿಯಾದಂಥ ಸುಳ್ಳನ್ನು ಹೇಳ್ತಾರೆ. ಆದರೆ ಅಲ್ಲಿಗೂ ಜಮೀನ್ದಾರರು ನಿಲ್ಲದೆ ಹಾಗಾದರೆ ಜಮೀನ್ದಾರನ ಮಗನು ವಿದೇಶಕ್ಕೆ ಹೋಗಿದ್ದಾನೆ ಎಂಬಂಥ ವಾರ್ತೆಯನ್ನು ನಾನು ಕೇಳಲ್ಪಟ್ಟೆ. ನೀನು ಹೋದಾಗ ಆ ಜಮೀನ್ದಾರ ಮಗನೂ ಕೂಡ ಇದ್ದನು ಇಲ್ಲವೋ ಎಂಬುದನ್ನು ಹೇಳು ಎಂಬುದಾಗಿ ಹೇಳಿದಾಗ ಓ ಅವರ ಪಕ್ಕದಲ್ಲೇ ನಿಂತಿದ್ದು ಎಂಬಂಥ ಸುಳ್ಳನ್ನು ಹೇಳುವಂಥದ್ದು. ಹೀಗೆ ಅನೇಕ ಪ್ರಶ್ನೆಗಳಲ್ಲಿ ಕೇಳಲ್ಪಟ್ಟಾಗ ಅವೆಲ್ಲಕ್ಕೂ ಸುಳ್ಳಿನ ಮೇಲೆ ಸುಳ್ಳು ಸುಳ್ಳಿನ ಮೇಲೆ ಸುಳ್ಳನ್ನು ಅಲ್ಲಿ ಹೇಳುವಂಥದ್ದು. ಅಂದರೆ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು, ಯಾವುದೋ ಒಂದು ಸುಳ್ಳನ್ನು ಹೇಳಲಿಕ್ಕೆ ಹೋಗಿ ನೂರಾರು ಸುಳ್ಳುಗಳು ನಮ್ಮ ಬಾಯಿಯಿಂದ ಬರುವಂಥದ್ದು. ಯಾಕಂದರೆ ನಮ್ಮ ಧಾರ್ಮಿಕತೆಯ ಪ್ರಕಾರ ಆಧ್ಯಾತ್ಮದ ಪ್ರಕಾರ ಸುಳ್ಳು ಹೇಳುವಂಥದ್ದು ಅದು ಮಹಾ ಅಪರಾಧ. ಆ ಸುಳ್ಳು ಹೇಳುವುದಕ್ಕೆ ದೇವತೆಗಳು ಶಿಕ್ಷೆಯನ್ನು ಕೊಡುತ್ತಾರೆಂಬಂಥ ನಂಬಿಕೆ ನಮಗೆ ಇದೆ, ಅದು ಎಲ್ಲರಲ್ಲೂ ಕೂಡ ಇದೆ. ಹಾಗಿರುವಾಗ ಈ ರೀತಿಯಾದಂಥ ಸುಳ್ಳನ್ನು ನಾವು ದಿನನಿತ್ಯವೂ ಹೇಳುವುದು ಬಹಳ ತಪ್ಪಾಗುತ್ತದೆ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇಂದು ಅನಿವಾರ್ಯವಾಗಿ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಹೇಳುವ ಸುಳ್ಳುಗಳು ಅದು ಅಪರಾಧ ಅಲ್ಲ ಅಂತ ಹೇಳುವ ವಾದವು ಕೆಲವರಲ್ಲಿ ಇದೆ. ನಾವೆಲ್ಲರೂ ಬಾಹ್ಯದಲ್ಲಿ ಸತ್ಯವಂತರೆಂದು ಪ್ರತಿಷ್ಠಾಪಿಸಿಕೊಳ್ಳಲು ನಾವು ದಿನನಿತ್ಯವೂ ಪ್ರಯತ್ನ ಪಡ್ತೇವೆ. ಎಲ್ಲರೂ ಕೂಡ ನಾವು ಸತ್ಯವಂತರೆಂಬುದನ್ನಾಗಿ ಬಿಂಬಿಸಿಕೊಳ್ಳಲಿಕ್ಕೆ ಅವರು ಬಹಳಷ್ಟು ಪ್ರಯತ್ನ ಮಾಡುವುದನ್ನು ನಾವು ಕಾಣ್ತೇವೆ. ಆದರೆ ಆಂತರಿಕವಾಗಿ ಸುಳ್ಳನ್ನು ನಾವು ಆರಾಧಿಸುತ್ತೇವೆ, ಇದು ವಿಪರ್ಯಾಸ. ಹಾಗೆ ಸುಳ್ಳು ನೀಡುವಂತಹ ಸುಖ ಸತ್ಯ ಹೇಳುವುದರಿಂದ ಸಿಗುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಬೇಕಾದರೆ ನೀವು ರಾಜಕಾರಣಿಗಳನ್ನು ನೋಡಿ, ನಮ್ಮನ್ನು ಆಳಬೇಕಾದವರು ನಮಗೆ ಮಾರ್ಗದರ್ಶಕರಾಗಿರಬೇಕಾದವರು, ಆದರೆ ಅವರು ದಿನನಿತ್ಯವೂ ಸುಳ್ಳುಗಳನ್ನೇ ಹೇಳುವುದು, ಸುಳ್ಳನ್ನು ಹೇಳಿಯೇ ಅಧಿಕಾರಕ್ಕೆ ಬರುವಂಥದ್ದು. ಆದರೆ ಅವರು ಹೇಳಿದಂತಹ ಆ ಸತ್ಯ ಅಥವಾ ಹೇಳಬೇಕಾದಂತಹ ಸುಳ್ಳು ನಿಜ ಜೀವನದಲ್ಲಿ ಅವರು ಅಳವಡಿಸಿಕೊಂಡಿದ್ದರೆ ಈ ಪ್ರಜೆ ಅಂತ ರಾಜ್ಯ ಅಂತೇಳುವಂಥದ್ದು ರಾಮರಾಜ್ಯ ಆಗಿ ಹೋಗ್ತಿತ್ತು. ಆದರೆ ನಾವು ಯಾಕೆ ಈ ರೀತಿಯಾದಂಥ ಗೊಂದಲದಲ್ಲಿ ಕಷ್ಟ ಕಾರ್ಪಣ್ಯಗಳಲ್ಲಿ ಇನ್ನೂ ಇದ್ದೇವೆ ಅಂತ ಹೇಳುವುದಕ್ಕೆ ಈ ರಾಜಕಾರಣಿಗಳು ಹೇಳುವಂಥ ಸುಳ್ಳೇ ಇದಕ್ಕೆ ಮುಖ್ಯ ಕಾರಣವಾಗುತ್ತದೆ. ಹೀಗೆ ನಾವು ಸುಳ್ಳನ್ನು ಹೇಳುತ್ತೇವೆ, ಆದರೆ ಬೇರೆಯವರು ಮಾತ್ರ ನಮ್ಮಲ್ಲಿ ಸತ್ಯವನ್ನೇ ಹೇಳಬೇಕೆಂದು ನಾವು ಬಯಸುತ್ತೇವೆ. ಯಾರನ್ನಾದರೂ ಕೇಳಿ, ಇನ್ನೊಬ್ಬ ಸುಳ್ಳು ಹೇಳಬೇಕು ಅಂತ ಯಾರೂ ಬಯಸುವುದಿಲ್ಲ, ಆದರೆ ನಾವು ಮಾತ್ರ ಸುಳ್ಳನ್ನೇ ಹೇಳುತ್ತಿರುತ್ತೇವೆ. ಹಾಗೆ ವಿಪರ್ಯಾಸ ಅಂದರೆ ನಮ್ಮ ಆಧುನಿಕ ಶಿಕ್ಷಣವು ಕೂಡ ಕಲಿಸುತ್ತಿರುವುದು ಅದನ್ನು. ಇದು ಬಹಳ ದುಃಖದಲ್ಲಿ ನಾವು ಹೇಳಬೇಕಾಗ್ತದೆ. ಯಾಕೆ ಈ ಶಿಕ್ಷಣ ಅಂತ ಹೇಳುವಂಥದ್ದೇ ಈ ಹಣ ಮಾಡಲಿಕ್ಕೆ ಇರುವಂಥದ್ದು, ಸಂಪಾದನೆ ಮಾಡಲಿಕ್ಕೆ ಇರುವಂಥ ಶಿಕ್ಷಣ, ಹಿಂದಿನದಾದಂಥ ನೈತಿಕ ಶಿಕ್ಷಣ ಅಂತ ಹೇಳುವಂಥದ್ದು ಈಗ ಕಣ್ಮರೆಯಾಗಿದೆ. ನಾವು ಕೂಡ ಅಷ್ಟೇ, ಯಾವ ಶಿಕ್ಷಣವನ್ನು ಅಭ್ಯಾಸ ಮಾಡುವುದರಿಂದ ಹೆಚ್ಚು ಧನ ಸಂಪಾದನೆ ಮಾಡಬಹುದು, ಹೆಚ್ಚು ನಾವು ಶ್ರೀಮಂತರಾಗಲಿಕ್ಕೆ ಸಾಧ್ಯ ಉಂಟು ಅಂತ. ಹೆಚ್ಚು ಶ್ರೀಮಂತರಾಗಬೇಕಾದರೆ ಹೆಚ್ಚು ಹೆಚ್ಚು ಸುಳ್ಳನ್ನು ಹೇಳಬೇಕು ಅಥವಾ ಅನ್ಯಾಯ ಮಾರ್ಗವನ್ನು ಹಿಡಿಬೇಕು, ಆಗ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ರಾಜಕಾರಣ ಮಾಡಬೇಕಾದರೂ ಕೂಡ ನಾವು ಹಣ ಖರ್ಚು ಮಾಡಬೇಕಾಗ್ತದೆ, ಹಣ ಖರ್ಚು ಮಾಡಿದ್ದನ್ನು ಮತ್ತೆ ಪಡ್ಕೊಳ್ಬೇಕಾದ್ರೆ ಸುಳ್ಳುಗಳನ್ನೇ ಹೇಳಬೇಕಾಗ್ತದೆ. ಹಾಗೆ ಯಾರೇ ಆಗಲಿ ರಾಮನಾಗಲಿ ಸತ್ಯ ಹರಿಶ್ಚಂದ್ರನಾಗಲಿ ಆಗಬೇಕೆಂದು ಇಚ್ಛಿಸುವುದಿಲ್ಲ. ಆದರೆ ಆ ರಾಮನ ಕಥೆಯನ್ನು ಸತ್ಯ ಹರಿಶ್ಚಂದ್ರ ಕಥೆಯನ್ನು ನಾವು ಓದಲಿಕ್ಕೆ ಅಥವಾ ಅದನ್ನು ಕೇಳಲಿಕ್ಕೆ ಬಹಳ ಉತ್ಸುಕರಾಗಿರ್ತೇವೆ. ಕೇಳುವಾಗ ಅದು ಸಂತೋಷ ಆಗ್ತದೆ, ಇನ್ನೊಬ್ಬರಿಗೆ ಹೇಳ್ತಾ ನೀನು ರಾಮನಾಗಿರಬೇಕು ಹರಿಶ್ಚಂದ್ರನಾಗಿರಬೇಕು ಎಂಬಂಥ ಆದರ್ಶದ ನುಡಿಗಳನ್ನು ನಾವು ಪಾಠ ಮಾಡ್ತೇವೆ. ಹಾಗೆ ಸುಳ್ಳು ಹೇಳುವುದು ಆತ್ಮಸಾಕ್ಷಿಯ ಪ್ರಶ್ನೆ ಅಂತೇಳುವಂಥದ್ದು ಈಗ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನ್ಯಾಯಾಲಯದಲ್ಲಿ ನಾವು ಸತ್ಯವನ್ನೇ ಹೇಳುತ್ತೇನೆಂತ ಹೇಳಿ ಭಗವದ್ಗೀತೆಯನ್ನು ಯಾವುದೋ ಗ್ರಂಥವನ್ನು ಮುಟ್ಟಿ ಪ್ರಮಾಣ ಮಾಡ್ತೇವೆ, ಆದರೆ ಅದರ ನಂತರ ಮತ್ತೆಲ್ಲವೂ ಕೂಡ ಅಲ್ಲಿ ನ್ಯಾಯವಾದಿ ಹೇಳಿಕೊಟ್ಟಂತೆ ಸುಳ್ಳುಗಳನ್ನೇ ಹೇಳುವುದು. ಈ ವಿಚಾರ ಅಲ್ಲಿ ಕೇಳಿಸಿಕೊಳ್ಳುವಂತಹ ನ್ಯಾಯಾಧೀಶರಿಗೂ ಗೊತ್ತುಂಟು, ಇತರರಿಗೂ ಗೊತ್ತುಂಟು, ಇವನು ಸುಳ್ಳೇ ಹೇಳುತ್ತಾನೆ ಅಂತ. ಆದರೆ ಅದೊಂದು ಅನಿವಾರ್ಯವಾದಂತಹ ಸ್ಥಿತಿಗೆ ನಾವು ತಲುಪಿದ್ದೇವೆ. ಹಾಗಾಗಿ ನ್ಯಾಯಾಲಯದ ಅವಶ್ಯಕತೆ, ಒಂದು ವೇಳೆ ಎಲ್ಲರೂ ಕೂಡ ಸತ್ಯವನ್ನು ಹೇಳುವುದಾದರೆ ಅಲ್ಲಿ ನ್ಯಾಯಾಲಯದ ಅವಶ್ಯಕತೆ ಅಂತೇಳುವಂಥದ್ದು ಬರ್ತಲೇ ಇರಲಿಲ್ಲ. ಸುಳ್ಳು ಹೇಳುವುದರಿಂದ ಮೋಸ ವಂಚನೆಗಳು ನಡೆಯುವುದರಿಂದ ಇಲ್ಲಿ ನ್ಯಾಯಾಲಯ ಅಂತ ಹೇಳುವಂಥದ್ದು ಅಗತ್ಯ ಬರ್ತದೆ. ಎಲ್ಲರೂ ಸತ್ಯ ಅಂತ ಹೇಳುವುದಾದರೆ ಇದರ ಅವಶ್ಯಕತೆಯೇ ಇರುತ್ತಿಲ್ಲ. ಹಾಗೆ ಸುಳ್ಳು ಹೇಳುವುದು ಒಳ್ಳೆಯದಲ್ಲ, ಅದು ಪಾಪ ಕಾರ್ಯ ಎಂದು ಎಲ್ಲರಿಗೂ ಗೊತ್ತು. ನಾವು ಅದನ್ನು ಎಲ್ಲರಿಗೂ ಹೇಳುತ್ತೇವೆ. ಮಕ್ಕಳಿಗೆ ಸುಳ್ಳು ಹೇಳಬಾರ್ದು ಅಂತ ತಂದೆ ತಾಯಿ ಹೇಳ್ತಾರೆ, ಶಾಲೆಗಳಲ್ಲಿ ಗುರುಗಳು ಹೇಳ್ತಾರೆ. ಆದರೆ
ನಾವು ಸುಳ್ಳು ಹೇಳುವುದನ್ನು ನಾವೇ ಕಲಿಸುತ್ತೇವೆ ಉಪದೇಶಿಸುತ್ತೇವೆ ಹೇಗೆ ಕಲಿಸುತ್ತೇವೆ ಒಂದೆರಡು ಸಣ್ಣ ಉದಾಹರಣೆಯನ್ನು ನಾವು ಹೇಳುವುದಿದ್ರೆ ನೋಡಿ ದೂರವಾಣಿ ರಿಂಗಣಿಸಿದಾಗ ಪಕ್ಕದಲ್ಲಿ ಇದ್ದಂತ ಮಗನಿಗೆ ಅಲ್ಲಿ ತಂದೆ ಹೇಳುವಂತದ್ದು ನೋಡು ಯಾರೋ ಉಮೇಶ್ ಅಂತ ಇರಬೇಕು ಅವನು ಯಾವತ್ತೂ ನನಗೆ ಫೋನ್ ಮಾಡಿ ತಲೆ ತಿಂತಾ ಇರ್ತಾನೆ ಈಗ ಮನೆಗೆ ಬರ್ತೇನೆ ಅಂತ ಹೇಳ್ತಾ ಇದ್ದೇನೆ ಎಲ್ಲಿಯಾದರೂ ಅವನೇ ಫೋನ್ ಮಾಡಿದ್ದು ಅಂತ ಆದರೆ ಅಲ್ಲಿ ಅಪ್ಪ ಮನೆಯಲ್ಲಿ ಇಲ್ಲ ಅಂತ ನೀನು ಹೇಳು ಅಂತ ಅದಕ್ಕೆ ಸರಿಯಾಗಿ ಅವನೇ ಫೋನ್ ಮಾಡಿದ್ದರಿಂದ ಇಲ್ಲಿ ಮಗ ಫೋನ್ ಎತ್ತಿಕೊಂಡು ಹೇಳ್ತಾನೆ ಇಲ್ಲ ತಂದೆಯವರು ಮನೆಯಲ್ಲಿ ಇಲ್ಲ ಅವರು ಹೊರಗೆ ಹೋಗಿ ಆಗಿದೆ ಅಂದರೆ ಸತ್ಯವನ್ನು ಹೇಳಿಕೊಡಬೇಕಾದಂತಹ ನಾವೇ ಮಕ್ಕಳಿಗೆ ನಮ್ಮ ಎದುರಿನಲ್ಲೇ ನಾವು ಸುಳ್ಳನ್ನು ಹೇಳುವಂಥದ್ದು ಅದೇ ರೀತಿ ತಾಯಿಯೂ ಕೂಡ ಮನೆಯಲ್ಲಿ ತಂದೆಯ ತೆಗೆದಂತಹ ಅಥವಾ ಕಿಸೆಯಿಂದ ತೆಗೆದಂಥ ಯಾವುದೋ ಹಣವನ್ನು ಕೂಡಿಟ್ಟುಕೊಂಡು ಹೊಸ ಸೀರೆಯನ್ನು ತೆಗೆದುಕೊಂಡಾಗ ಅಲ್ಲಿ ಮಗಳಿಗೆ ಹೇಳುವಂಥದ್ದು ಇದು ಅಪ್ಪನಿಗೆ ನೀನು ಹೇಳುವುದು ಬೇಡ ಹೇಳಿದರೆ ಅವರಿಗೆ ಕೋಪಗೊಳ್ತಾರೆ ಅಂತ ಅಂದರೆ ತಾಯಿಯೇ ಮಕ್ಕಳಿಗೆ ಮೊದಲ ಅಲ್ಲಿ ಗುರು ಆಗಬೇಕಿತ್ತು ಆದರೆ ಇಲ್ಲಿ ಮೋಸ ಮಾಡುವುದಕ್ಕೂ ಸುಳ್ಳು ಹೇಳುವುದಕ್ಕೂ ಇಲ್ಲಿ ತಾಯಿಯೇ ಕಾರಣವಾಗುತ್ತಾಳೆ ಎಂಬುದನ್ನು ನಾವು ಇದನ್ನು ಗಂಭೀರವಾಗಿ ಚಿಂತನೆ ಮಾಡಬೇಕು ಇಂಥ ಸುಳ್ಳುಗಳನ್ನು ನಾವು ಸಣ್ಣ ಮಕ್ಕಳ ಎದುರಿನಲ್ಲಿ ಹೇಳಲಿಕ್ಕೆ ನಾವು ಹೋಗಬಾರದು ಯಾಕಂದರೆ ಮಕ್ಕಳು ಅಪ್ಪನೇ ಹೇಳಿಕೊಟ್ಟಿದ್ದಾರೆ ಅಮ್ಮನೇ ಹೇಳಿಕೊಟ್ಟಿದ್ದಾರೆ ಹಾಗಿರುವಾಗ ನಾವು ಸುಳ್ಳು ಹೇಳಿದರೆ ಮುಂದೆ ತಪ್ಪೇನು ಇತ್ಯಾದಿ ಮಕ್ಕಳ ಎಳೆಯ ಮನಸ್ಸಿನಲ್ಲಿ ಬಂತು ಅಂತಾದರೆ ಅವರು ಜೀವನ ಪೂರ್ತಿ ಅಲ್ಲಿ ಸುಳ್ಳನ್ನು ಅದು ಪಾಪ ಕಾರ್ಯ ಅದು ತಪ್ಪು ಅಂತ ಅವರು ತಿಳಿದುಕೊಳ್ಳಲಿಕ್ಕೆ ಅಲ್ಲಿ ಖಂಡಿತವಾಗಿಯೂ ಅಲ್ಲಿ ಸಾಧ್ಯವಿಲ್ಲ ಹಾಗಾಗಿ ನಾವು ಮಾರ್ಕೆಟಿಗೆ ಬರ್ತೇವೆ ಮಾರ್ಕೆಟಿಗೆ ಬಂದಾಗ ಟೊಮೆಟೊ ಇನ್ನೂ ಯಾವುದೋ ನಾವು ತೆಗೆದುಕೊಳ್ತೇವೆ ತೆಗೆದುಕೊಂಡಾಗ ಆತ ಒಂದು ಕೆ ಜಿಗೆ 50 ರೂಪಾಯಿ ಅಂತ ಬೆಲೆ ಹೇಳಿದರೆ ನಾವು ಅಲ್ಲಿ ಆತನಲ್ಲಿ ಯಾಮಾರಿಸ್ತೇವೆ ಏನಂದರೆ ಇಲ್ಲ ಪಕ್ಕದ ಅಂಗಡಿಯಲ್ಲಿ ಅಥವಾ ಮುಂದಿನ ಅಂಗಡಿಯಲ್ಲಿ ಅಲ್ಲಿ 40 ರೂಪಾಯಿಗೆ ಸಿಗುವುದನ್ನು ನೀನು 50 ರೂಪಾಯಿಗೆ ಅಂದರೆ ಅಲ್ಲಿಯೂ 50 ರೂಪಾಯಿ ಇರ್ತದೆ ಆದರೆ ನಾವು ಹೇಳುವಾಗ ಚೌಕಾಶಿ ಮಾಡುವಾಗ ಈ ರೀತಿಯಾದಂಥ ಸುಳ್ಳು ಹೇಳಿ ಅಲ್ಲಿ ವ್ಯಾಪಾರವನ್ನು ಮಾಡುವಂಥದ್ದು ಇದು ಕೂಡ ಪಾಪಕಾರ್ಯವೇ ಆಗಿರುತ್ತದೆ ಧಾರ್ಮಿಕ ಸ್ಥಳಗಳಲ್ಲಿ ಸುಳ್ಳು ಹೇಳಿ ಹೆಚ್ಚಾಗಿ ನಾವು ಧಾರ್ಮಿಕ ಸ್ಥಳಗಳಲ್ಲಿ ಅಲ್ಲಿ ಪವಿತ್ರ ಸ್ಥಳ ಅಂತ ಹೇಳುವಂಥದ್ದು ಆದರೆ ಅಲ್ಲಿ ನಾವು ದೇವರ ಎದುರಿಗೆ ಸುಳ್ಳನ್ನು ಹೇಳುವಂಥದ್ದು ಹಾಗೂ ಅಂತಹ ಸ್ಥಳಗಳಲ್ಲಿ ಸುಳ್ಳು ಆಚರಣೆಗಳನ್ನು ಮಾಡುವಂಥದ್ದು ಇವೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಬಹಳಷ್ಟು ಪರಿಣಾಮ ಬೀರುತ್ತದೆ ಡಾಕ್ಟರ್ಗಳು ಸುಳ್ಳು ಹೇಳುವಂಥದ್ದು ಯಾಕಂದರೆ ಅವರು ಓದುವಂಥ ಸಂದರ್ಭದಲ್ಲಿ ಬಹಳಷ್ಟು ಹಣವನ್ನು ವ್ಯಯ ಮಾಡಿರ್ತಾರೆ ಹಾಗಾದರೆ ಅದನ್ನು ಸಂಪಾದನೆ ಮಾಡುವುದು ಹೇಗೆ ಸೀದಾ ದಾರಿಯಲ್ಲಿ ಅಥವಾ ನೇರವಾದಂಥ ದಾರಿಯಲ್ಲಿ ಆ ಸಂಪಾದನೆ ಮಾಡಲಿಕ್ಕೆ ಅವರಿಗೆ ಬಹಳ ಕಷ್ಟ ಆಗ್ತದೆ ಅದಕ್ಕಾಗಿ ಅವರು ಸುಳ್ಳುಗಳನ್ನು ಹೇಳುವಂಥದ್ದು ನಾವು ದಿನನಿತ್ಯವೂ ಕಾಣುತ್ತೇವೆ ಅದೇ ರೀತಿ ವೈದ್ಯರು ಧಾರ್ಮಿಕ ವ್ಯಕ್ತಿಗಳು ಹೀಗೆ ಎಲ್ಲರೂ ಕೂಡ ನಮಗೆ ಆದರ್ಶಪ್ರಾಯರಾಗಿರುವವರೆಲ್ಲರೂ ಕೂಡ ದಿನನಿತ್ಯವೂ ಸುಳ್ಳನ್ನೇ ಹೇಳುವುದನ್ನು ನಾವು ಕಾಣುತ್ತೇವೆ ಹಾಗೆ ಸುಳ್ಳು ಹೇಳುವುದು ತಪ್ಪು ಅನಿಸುತ್ತದೆ ಹೊರತು ಅದೊಂದು ಪಾಪದ ಕಾರ್ಯ ಅಂತ ನಮಗೆ ಯಾವತ್ತೂ ಅನ್ನಿಸುವುದಿಲ್ಲ ಹಾಗೆ ಸುಳ್ಳುಗಳನ್ನು ಹೇಳಿ ಅಲ್ಲಿ ನಂಬಿಸುವವರಿದ್ದಾರೆ ನಮಗೆ ಗೊತ್ತುಂಟು ಆದರೆ ಅದು ಸುಳ್ಳು ಅಂತ ಗೊತ್ತಿದ್ದು ನಂಬುವಂತ ನಾವಿರ್ತೇವೆ ಇದು ಬಹಳ ವಿಪರ್ಯಾಸವಾದಂತಹ ಮಾತಾಗುತ್ತದೆ ಉದಾಹರಣೆಗೆ ಹೇಳಬೇಕಾದ್ರೆ ಸತ್ತು ಸ್ವರ್ಗದಲ್ಲಿ ಇರುವವರಿಗೆ ನಾವು ವಾರ್ಷಿಕವಾಗಿ ಬರುವಂಥ ದೀಪಾವಳಿ ಹಬ್ಬದಲ್ಲೂ ಅಥವಾ ನಮ್ಮ ಯಾವುದಾದರೂ ಒಂದು ಹಬ್ಬ ಹರಿದಿನಗಳಲ್ಲಿ ಒಂದು ಎಡೆ ಇಡುವಂತಹ ಕಾರ್ಯಕ್ರಮ ಎಡೆ ಇಡುವುದಂದರೆ ಸರ್ತು ಸ್ವರ್ಗಸ್ಥರಾಗಿರುವಂಥವರ ನೆನಪಿಗಾಗಿ ಅವರ ಆತ್ಮತೃಪ್ತಿಗಾಗಿ ನಾವು ಅನೇಕ ವಿಧವಾದಂಥ ಭಕ್ಷ್ಯ ಭೋಜ್ಯಗಳನ್ನು ಅಲ್ಲಿ ಸಿದ್ಧಪಡಿಸಿ ಅಲ್ಲಿ ನಿವೇದನೆ ಮಾಡುವಂಥದ್ದು ನೈವೇದ್ಯ ಮಾಡುವಂಥದ್ದು ಅದು ಹೇಗೆ ಮಾಡುವುದು ಅಂದರೆ ಆ ದಿನದ ಒಂದು ಶುಭ ಮುಹೂರ್ತದಲ್ಲಿ ಅಂದರೆ ಸಂಜೆಯ ಹೊತ್ತು ಅಲ್ಲಿ ದೀಪವನ್ನು ಬೆಳಗಿಸಿ ನಾವು ಕೂಡ ಶುಚಿರ್ಭೂತರಾಗಿ ಅವರಿಗೆ ಇಷ್ಟವಾದಂಥ ತಿನಿಸು ತಿಂಡಿಗಳನ್ನು ಅಲ್ಲಿ ಒಂದು ಮನೆಯಲ್ಲಿ ಬಡಿಸಿಟ್ಟು ನಾವು ಅಲ್ಲಿ ಹೊಸದಾದಂಥ ವಸ್ತ್ರಗಳನ್ನು ಬಟ್ಟೆಗಳನ್ನು ಅಲ್ಲಿ ಇಟ್ಟು ಅಲ್ಲಿ ಅವರಿಗೆ ನಿವೇದನೆ ಮಾಡುವಂಥದ್ದು ಅದನ್ನು ನಾವು ಎಡೆ ಇಡುವುದು ಅಂತ ಹೇಳ್ತೇವೆ ಹೀಗೆ ಎಡೆ ಇಟ್ಟಾದ ನಂತರ ಮನೆಯ ಬಾಗಿಲುಗಳನ್ನು ಹಾಕಿ ನಾವು ಹೊರಗೆ ಬಂದು ಕುಳಿತುಕೊಳ್ಳುವಂಥದ್ದು ಒಂದು ಅರ್ಧ ಗಂಟೆ ನಮ್ಮ ನೆಂಟರಿಷ್ಟರ ಜೊತೆಯಲ್ಲೆಲ್ಲ ಕುಳಿತುಕೊಂಡು ಅಲ್ಲಿ ಎಡೆಗಿಟ್ಟು ಅಲ್ಲಿ ಮಾತುಕತೆಯನ್ನು ಮಾಡುವಂಥದ್ದು ತದನಂತರ ಒಂದು ಸ್ವಲ್ಪ ಹೊತ್ತಾದ ನಂತರ ಬಾಗಿಲನ್ನು ಬಡೆದು ಅಲ್ಲಿ ಮತ್ತೆ ಪುನಃ ಅವರನ್ನು ಎಚ್ಚರಿಸಿ ಬಾಗಿಲು ತೆಗೆಯುವಂಥದ್ದು ಅಲ್ಲಿ ಉಳಿದಂಥ ತಿಂಡಿಗಳನ್ನು ನಾವು ಪ್ರಸಾದ ರೂಪವಾಗಿ ಹೀಗೆ ಸ್ವೀಕರಿಸುವಂಥದ್ದು ಹೀಗೆ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಒಂದು ವಿಶೇಷವಾದಂಥ ಪ್ರಸಂಗ ಯಾಕಂದರೆ ಎದುರು ಮನೆಯ ಒಬ್ಬ ವಯಸ್ಸಾದ ವ್ಯಕ್ತಿ
ಆ ಎಡೆ ಇಟ್ಟವನ ಮನೆಗೆ ಬಂದು ಅಲ್ಲಿ ಪ್ರಶ್ನೆ ಮಾಡುವಂಥದ್ದು. ನಿನ್ನೆ ನೀವು ಎಡೆಯನ್ನು ಇಡುವಂಥ ಸಂದರ್ಭದಲ್ಲಿ ಅಲ್ಲಿ ನಿಮ್ಮ ಪಿತೃಗಳಿಗೆ ಇಷ್ಟವಾದಂತಹ ಒಂದು ತಿಂಡಿಯನ್ನು ಅಲ್ಲಿ ಇಡಲಿಲ್ವ? ಯಾಕಂದರೆ ಆತ ರಾತ್ರಿ ಬಂದು ನಮ್ಮ ಮನೆಯಲ್ಲಿ ಅದನ್ನು ಕೇಳಿ ಪಡ್ಕೊಂಡಿದ್ದಾನೆ. ನಾವು ಅದನ್ನು ಕೊಟ್ಟಿದ್ದೆವು ಮತ್ತು ನನ್ನ ಜೊತೆ ಅವರೊಂದು ಅರ್ಧ ಗಂಟೆ ಮಾತುಕತೆಯನ್ನು ನಡೆಸಿ ಬೆಳಗಿನ ಜಾವ ಹೊರಟು ಹೋದ್ರು ಅಂತ. ಅಂದರೆ ಇದು ಸುಳ್ಳು ಅಂತ ಆದರೂ ಕೂಡ ಅದು ಹೇಳುವವನು ಸತ್ಯವೆಂಬಂತೆ ಅಲ್ಲಿ ಪ್ರತಿಬಿಂಬಿಸುವಂಥದ್ದು. ಕೇಳುವವನು ಹೌದಾ ಹೌದಾ ಇರಬಹುದು ಇರಬಹುದು ಅಂತ ತಲೆಯಲ್ಲಿ ಆಡಿಸುತ್ತಾ ಅದನ್ನು ಸತ್ಯ ಅಂತ ನಂಬುವಂಥದ್ದು. ಹೀಗೆ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಪ್ರತಿ ಸಂದರ್ಭದಲ್ಲೂ ಕೂಡ ನಾವು ಸುಳ್ಳನ್ನು ನಾವು ಅಲ್ಲಿ ಪ್ರತಿಪಾದಿಸುವಂಥದ್ದು. ಇದನ್ನು ಹೇಳುವಾಗ ಹೇಳಿದವ ಸುಳ್ಳು ಅಂತ ಹೇಳಿದಂತ ಗೊತ್ತಿದ್ದರೂ ಕೇಳಿಸಿಕೊಂಡ ನಾವು ಅದು ಸತ್ಯ ಅಂತ ನಂಬುವಂಥದ್ದು ಬಹಳ ವಿಪರ್ಯಾಸ. ಹೀಗೆ ಈ ಸುಳ್ಳು ಅಂತ ಹೇಳುವಂಥದ್ದು ನಾನು ಮೊದಲೇ ಹೇಳಿದ ಹಾಗೆ ಅದು ನಮಗೆ ತಾತ್ಕಾಲಿಕವಾದಂತಹ ಸುಖ ಸಂತೋಷಗಳನ್ನು ಕೊಡಬಹುದು. ಆದರೆ ಈ ವಿಶ್ವ ಪರಿಣಾಮ ಅಂತ ಹೇಳುವಂಥದ್ದು ನಾವು ಮಾಡಿದ ಪ್ರತಿಯೊಂದು ಕ್ರಿಯೆಯೂ ಕೂಡ ಪ್ರತಿಯೊಂದು ವಿಚಾರಗಳು ಕೂಡ ಅದು ಇಂದಲ್ಲ ಮುಂದೆ ಎಂದಾದರೂ ಕೂಡ ಅದು ನಮಗೆ ಪರಿಣಾಮ ಬಿದ್ದೇ ಬೀರುತ್ತದೆ. ಹಾಗೆ ಈ ಸುಳ್ಳು ಹೇಳಿದಂತಹ ಪರಿಣಾಮವು ಕೂಡ ನಮ್ಮ ಜೀವನದಲ್ಲಿ ಅದು ಸುಳ್ಳಾಗಿ ನಮಗೆ ಸುತ್ತಿಕೊಂಡು ಅದು ನಮಗೆ ಕೆಟ್ಟ ಪರಿಣಾಮವನ್ನು ಮುಂದೆ ಬೀಳುವಂಥದ್ದು ನಾವು ಕಾಣಬಹುದು. ಹಾಗಾಗಿ ಸತ್ಯ ಅಂತ ಹೇಳುವಂಥದ್ದು ಶಾಶ್ವತ, ಸುಳ್ಳು ಅಂತ ಹೇಳುವಂಥದ್ದು ಅಶಾಶ್ವತವಾದಂಥ ವಿಚಾರ ಎಂಬಂಥ ಜ್ಞಾನವನ್ನು ನಾವು ಪಡೆದುಕೊಂಡು ಇನ್ನಾದರೂ ನಾವು ಆದಷ್ಟು ಅನಿವಾರ್ಯವಾದಂಥ ಪರಿಸ್ಥಿತಿಯಲ್ಲಿ ಮಾತ್ರ ಸುಳ್ಳನ್ನು ಹೇಳುತ್ತಾ ಹೆಚ್ಚಾಗಿ ಸತ್ಯವನ್ನೇ ಹೇಳುವತ್ತ ಪ್ರಯತ್ನ ಮಾಡೋಣ ಎಂಬುದೇ ಇಂದಿನ ಈ ತತ್ವ ಪ್ರಸಾರದ ಆಶಯವಾಗಿರುತ್ತದೆ ಎಂಬುವ ಮಾತನ್ನು ಹೇಳುತ್ತಾ ಈ ಪ್ರವಚನವನ್ನು ಕೃಷ್ಣಾರ್ಪಣೆಗೊಳಿಸ್ತಾ ಇದ್ದೇನೆ. ಓಂ ತತ್ಸತ್.